ಪ್ರಕೃತಿಯ ಚೆಲುವಿನ ತಾಣ ಉತ್ತರ ಕನ್ನಡ ಜಿಲ್ಲೆ. ಗಗನಚುಂಬಿ ಪಶ್ಚಿಮ ಘಟ್ಟಗಳು, ಪವಿತ್ರ ಜೀವನದಿಗಳು, ವಿಶಾಲ ಕಡಲ ತೀರಗಳು, ಪುಣ್ಯಕ್ಷೇತ್ರಗಳು ಮುಂತಾದ ಪ್ರಾಕೃತಿಕ ಸಿರಿಯಿಂದ ಸಮೃದ್ಧಗೊಂಡ ನಾಡು. ಪ್ರಾಕೃತಿಕವಾಗಿ, ಧಾರ್ಮಿಕವಾಗಿ ಹಾಗೂ ಸಾಂಸ್ಕೃತಿಕವಾಗಿ ಸಂಪನ್ನವಾದ ಈ ಜಿಲ್ಲೆ ಯಕ್ಷಲೋಕದ ಗಂಧರ್ವರ ನೆಲೆಬೀಡು ಕೂಡ. ಬಡಗುತಿಟ್ಟು ಯಕ್ಷಗಾನದ ಸಿರಿ ಸಂಪತ್ತಿನಿಂದ ಈ ನಾಡು ಪಾವನವಾಗಿದೆ. ಚಂಡೆ ಮದ್ದಳೆಗಳ ನಿನಾದ ದಿಕ್ಕು ದಿಕ್ಕುಗಳಲ್ಲಿ ಮಾರ್ದನಿಸುತ್ತಿದೆ. ಇಂತಹ ಉನ್ನತ ಪರಿಸರದಲ್ಲಿ ಜನಿಸಿ ಬೆಳಗಿದವರು ಚಿಟ್ಟಾಣಿ ಎಂಬ ಯಕ್ಷ ಮಾಂತ್ರಿಕ. ಬಡಗುತಿಟ್ಟಿನ ಯಕ್ಷಲೋಕದ ಧ್ರುವತಾರೆ ಶ್ರೀ ಚಿಟ್ಟಾಣಿ ರಾಮಚಂದ್ರ ಹೆಗಡೆ. ಕಳೆದ 6 ದಶಕಗಳಿಂದ ಸ್ವಂತ ಪರಿಶ್ರಮ ಮತ್ತು ಪ್ರತಿಭೆಯಿಂದ ಯಕ್ಷರಂಗದಲ್ಲಿ ಬೆಳೆದು ಶೃಂಗಾರ ರಸದ ಅಭಿವ್ಯಕ್ತಿಯಲ್ಲಿ ಇತಿಹಾಸವನ್ನೇ ಸೃಷ್ಟಿಸಿದ ಮಹಾನ್ ಕಲಾವಿದ. ಚಿಟ್ಟಾಣಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಭಾಸ್ಕೇರಿಯ ಹೊಸಾಕುಳಿಯ 10 ಮನೆಗಳ ಒಂದು ಪುಟ್ಟ ಗ್ರಾಮ. ಚಿಟ್ಟಾಣಿಯವರ ಮುತ್ತಜ್ಜ ಪರಮೇಶ್ವರ ಹೆಗಡೆ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದರಂತೆ. ಇವರ 4 ಮಕ್ಕಳಲ್ಲಿ ಈಶ್ವರ ಹೆಗಡೆ 2ನೆಯವರು. ಈಶ್ವರ ಹೆಗಡೆಯ 4 ಮಕ್ಕಳಲ್ಲಿ 2ನೆಯವರಾದ ಚಿಟ್ಟಾಣಿಯವರ ತಂದೆ ಸುಬ್ರಾಯ ಹೆಗಡೆ. ಅಂದು ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಹೀಗೆ ಒಟ್ಟು 84 ಜನರ ಅವಿಭಕ್ತ ಕುಟುಂಬ ಈ ಒಂದೇ ಮನೆಯಲ್ಲಿ. ಸುಬ್ರಾಯ ಹೆಗಡೆ ಮತ್ತು ಗಣಪಿ ದಂಪತಿಗಳ ಒಟ್ಟು 5 ಜನ ಮಕ್ಕಳಲ್ಲಿ 3ನೆಯವರೇ ಚಿಟ್ಟಾಣಿ ರಾಮಚಂದ್ರ ಹೆಗಡೆ. 18/9/1935 ಕೃತಿಕಾ ನಕ್ಷತ್ರ ಯುವ ಸಂವತ್ಸರದಲ್ಲಿ ಜನಿಸಿದವರು. ಬಾಲಕ ರಾಮಚಂದ್ರ ಭಾಸ್ಕೇರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಕ್ಕನ ಸಹಾಯದಿಂದ 2ನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿದ. ಕರ್ಕಿಭಟ್ಟ ಮಾಸ್ತರರೇ ಇವರ ಗುರುಗಳು. ಏನೇ ಮಾಡಿದರೂ ಬಾಲಕ ರಾಮಚಂದ್ರನಿಗೆ ಓದು ಹತ್ತಲಿಲ್ಲ. ಅಂದು ತನ್ನ ಪರಿಸರದಲ್ಲೆಲ್ಲ ಮನರಂಜನಾ ಮಾಧ್ಯಮವಾಗಿದ್ದ ಯಕ್ಷಗಾನದ ಚಂಡೆ ಮದ್ದಳೆಗಳ ನಿನಾದ ಕಿವಿಗೆ ಅಪ್ಪಳಿಸುತ್ತಿತ್ತು. ಅದರ ಕಡೆ ಆಕರ್ಷಣೆ ಹೆಚ್ಚಾಯಿತು. ಹೀಗಾಗಿ ಶಾಲೆ ಕಲಿಯುವ ಸಮಯದಲ್ಲಿ ಆಟ ಮತ್ತು ಕುಣಿಯುವ ಹುಚ್ಚು ಹೆಚ್ಚಾಯಿತು. ಶಾಲೆಗೆ ಚಕ್ಕರ್ ಹೊಡೆದು ಆಟವಾಡುವುದು, ಗೇರುಬೆಟ್ಟ ಹತ್ತಿ ಮನಸ್ಸೋ ಇಚ್ಛೆ ಕುಣಿದು ಕುಣಿದು ಕುಪ್ಪಳಿಸುವುದು, ಇವು ರಾಮಚಂದ್ರನ ದಿನನಿತ್ಯದ ಕಾಯಕವಾಯಿತು. ಒಂದು ದಿನ ಹೊಸಾಕುಳಿಯಲ್ಲಿ ಕೊಂಡದ ಕುಳಿ ರಾಮ ಹೆಗಡೆ, ಲಕ್ಷ್ಮಣ ಹೆಗಡೆ ನಡೆಸುತ್ತಿದ್ದ ಮೂಡ್ಕಣಿ ಮೇಳದ ವಾಲಿ ವಧೆ ಆಟವನ್ನು ಮೊದಲ ಬಾರಿಗೆ ರಾಮಚಂದ್ರ ನೋಡಿದ. ಅಂದು ರಾಮ ಹೆಗಡೆಯವರ ವಾಲಿ ಪಾತ್ರದ ಕುಣಿತ, ಹಾವ ಭಾವ, ಚುರುಕಾದ ಸಂವಾದ, ಆರ್ಭಟ ಆವೇಶ ಇವೆಲ್ಲವೂ ಬಾಲಕ ರಾಮಚಂದ್ರನ ಮನಸ್ಸಿನ ಮೇಲೆ ಗಾಢವಾದ ಪರಿಣಾಮ ಬೀರಿದವು. ರಾಮ ಹೆಗಡೆಯೇ ಈ ಬಾಲಕನ ಆದರ್ಶ ನಟರಾದರು. ತಾನೂ ಕೂಡ ಇವರಂತೆ ಕಲಾವಿದನಾಗಬೇಕೆಂದು ಅಂದೇ ನಿಶ್ಚಯಿಸಿದ. ದಿನನಿತ್ಯ ಶಾಲೆಗೆ ಹೋಗದೆ ಗೇರುಬೆಟ್ಟದ ಮರದಡಿಯಲ್ಲಿ ಕುಣಿದು ಕುಣಿದು ಕುಪ್ಪಳಿಸಿದ. ನಮ್ಮಲ್ಲಿ ಸಂಪ್ರದಾಯಸ್ಥ ಕುಟುಂಬ, ಇಂಥ ಕೆಲಸವನ್ನು ಮಾಡಲೇಬೇಕೆನ್ನುವ ಎಲ್ಲರೂ ಕಡ್ಡಾಯವೂ ಇತ್ತು. ಆ ಸಮಯದಲ್ಲಿ ನಾನು ಸಣ್ಣವನಿದ್ದಾಗ ಇದೇ ಹೇಗೆ ಇದನ್ನು ಸಾಧಿಸಬೇಕು ಅನ್ನೋ ಒಂದು ವಿಚಾರ ಇತ್ತು. ಒಂದು ಹಠಕ್ಕೆ ಬಿದ್ದೆ, ಛಲಕ್ಕೆ ಬಿದ್ದೆ, ಏನೇ ಆಗಲಿ ನಾನು ಕಲಿಯಲೇಬೇಕು ಅನ್ನೋ ಆಟ. ನಾನು ಹೊಡೆತವನ್ನು ಮನೆಯಂತಿದ್ದೇನೆ, ಜೊತೆಗೆ ಜೋರು ಮಾಡಿಕೊಂಡಿದ್ದೇನೆ, ಮನೆಯಿಂದ ಹೆರಗಾಕಿದ್ದಾರೆ. ಆ ಸ್ಥಿತಿಯಲ್ಲಿಯೂ ಆ ಬಣ್ಣ ಬಣ್ಣದ ಲೋಕದಲ್ಲಿ ಪ್ರಪಂಚವನ್ನೇ ಮರೆತು ನನ್ನ ತನವನ್ನು ನಾನು ಕಳೆದುಕೊಂಡೆ. ಆ ಬಣ್ಣವೇ ಆಯಿತು ನನ್ನ ಅಂತರಂಗದಲ್ಲಿ. ರಾಮಚಂದ್ರ ತನ್ನ 14ನೇ ವಯಸ್ಸಿನಲ್ಲಿ ರಾಮಕೃಷ್ಣ ಭಟ್ಟರ ಬಾಳೆಗದ್ದೆ ಮೇಳದ ಶ್ರೀ ಕೃಷ್ಣ ಪಾರಿಜಾತ ಪ್ರಸಂಗದಲ್ಲಿ ಅಗ್ನಿಯಾಗಿ ಮೊದಲು ಪಾತ್ರ ಮಾಡಿದ. ಅಪ್ಪನಿಂದ ಮೈಮೂಳೆ ಮುರಿಯುವ ಹಾಗೆ ಹೊಡೆತ ತಿಂದದ್ದನ್ನು ಈಗಲೂ ನೆನೆಯುತ್ತಾರೆ. ವಿಪರ್ಯಾಸವೆಂದರೆ
ಎರಡನೆಯ ಬಾರಿ ಚಕ್ರವ್ಯೂಹ ಮತ್ತು ಸೈಂಧವನ ಕಾಳಗ. ಇದರಲ್ಲಿ ಅಭಿಮನ್ಯು ವೇಷ ಮಾಡಿದ್ದಕ್ಕೆ ರೋಷಾಗ್ನಿಯಾಗಿದ್ದ ತನ್ನ ದೊಡ್ಡಪ್ಪನಿಂದಲೇ ಶಬಾಷ್ಗಿರಿಯನ್ನು ಪಡೆದರು. ಮುಂದೆ 22ನೇ ವಯಸ್ಸಿಗೆ ಮೂಡ್ಕಣೆ ಮೇಳ ಸೇರುವ ಮೂಲಕ ವೃತ್ತಿಪರ ಬಡಗುತಿಟ್ಟು ಯಕ್ಷಗಾನ ರಂಗದಲ್ಲಿ ಮುಂದುವರಿಯಲು ಅನುಕೂಲವಾಯಿತು. ಆರಂಭ ಕಾಲದಲ್ಲಿ ಕರ್ಕಿ ಮೇಳದ ಕಿಮ್ಮೀರವಧೆ ಇಂದ್ರಕೀಲ ಆಟದಲ್ಲಿ ಶಬರನ ಪಾತ್ರಧಾರಿಯಾಗಿ ಪರಮಜ್ಜನ ಲಾಲಿತ್ಯಪೂರ್ಣ ಕುಣಿತ ಅರ್ಥಪೂರ್ಣ ಅಭಿನಯವನ್ನು ಮೆಚ್ಚಿದ ಚಿಟ್ಟಾಣಿ ಮುಂದೆ ಅವರೊಂದಿಗೂ ಮೂರ್ನಾಲ್ಕು ಪಾತ್ರಗಳನ್ನು ಮಾಡಿದ್ದರು. ದಿವಂಗತ ಶಿವರಾಮ ಹೆಗಡೆಯವರ ಗದಾಪರ್ವದ ಕೌರವನ ಪ್ರವೇಶವನ್ನು ಅನುಕರಣೆ ಮಾಡಿದ ಚಿಟ್ಟಾಣಿ ನಂತರ ತಮ್ಮದೇ ವಿಶಿಷ್ಟ ಛಾಪಿನಲ್ಲಿ ಕೌರವನನ್ನು ಉನ್ನತಕ್ಕೇರಿಸಿ ಜನಮನದಲ್ಲಿ ಗಟ್ಟಿಯಾಗಿ ಉಳಿದರು. ಚಿಟ್ಟಾಣಿ ಒಬ್ಬ ಪ್ರಾಮಾಣಿಕ ಕಲಾರಾಧಕ. ಅವರ ವೈಭವದ ಪಾತ್ರಗಳನ್ನು ಪ್ರೇಕ್ಷಕರು ನೋಡಿ ಸಂತೋಷಗೊಂಡು ಅಭಿಮಾನದಿಂದ ಹರಸುತ್ತಾ ಬಂದಿದ್ದಾರೆ. ತಮ್ಮಲ್ಲಿನ ವಿಶೇಷ ಮಾಂತ್ರಿಕ ಶಕ್ತಿಯಿಂದ ಪಾತ್ರಗಳಲ್ಲಿ ಲೀನವಾಗಿ ಬಿಡುತ್ತಿದ್ದ ಪರಿ ಎಂಥವರನ್ನು ದಿಗ್ಭ್ರಮೆಗೊಳಿಸುತ್ತಿತ್ತು. ಇಂತಹ ಅಭಿಜಾತ ಕಲಾವಿದ ನಿರ್ವಹಿಸಿದ ಪಾತ್ರಗಳು ಒಂದೆರಡಲ್ಲ. ತಮ್ಮ ವಿಶಿಷ್ಟ ಶೈಲಿಯಿಂದಲೇ ಗಮನ ಸೆಳೆದ ಪಾತ್ರಗಳಲ್ಲಿ ಕೌರವ, ಕೀಚಕ, ಭಸ್ಮಾಸುರ, ಕಲಾಧರ, ರುದ್ರಕೋಪ, ಮಾಗಧ, ದುಷ್ಟಬುದ್ಧಿ, ಅರ್ಜುನ, ಕೃಷ್ಣ, ಸಾಲ್ವ, ಸುಧನ್ವ, ಇಂದ್ರಜಿತು, ಆಂಜನೇಯ, ರಾವಣ, ಶಿಥಿಲ, ದುರ್ಜಯ, ಕಾರ್ತಿವೀರ್ಯ, ಉಗ್ರಸೇನ, ಕಂಸ, ಹಿರಣ್ಯಕಶಿಪು, ಭೀಷ್ಮ, ಭರತ, ಶನಿ, ಪಾಪಣ್ಣ, ಈಶ್ವರ, ಭದ್ರಸೇನ ಮುಂತಾದ ಪಾತ್ರಗಳ ಸಂಗಮವೇ ಚಿಟ್ಟಾಣಿ ರಾಮಚಂದ್ರ ಹೆಗಡೆ ಎಂದರೆ ತಪ್ಪಾಗಲಾರದು. ಚಿಟ್ಟಾಣಿ ಎಂಬ ಚಿನ್ನ ಫಳಫಳ ಹೊಳೆಯುವ ಆಭರಣವಾಗಿ ರೂಪುಗೊಳ್ಳಲು ದಶಕಗಳ ಕಾಲ ಹತ್ತಾರು ಮೇಳಗಳಲ್ಲಿ ಸೇವೆ ಸಲ್ಲಿಸಬೇಕಾಯಿತು. ಗುರುಗಳಾದ ರಾಮಕೃಷ್ಣ ಭಟ್ಟರ ಬಾಳೆಗದ್ದೆ ಮೇಳದಲ್ಲಿ ಕಲಾವಿದರಾಗಿ ಸೇರ್ಪಡೆಯಾದ ಚಿಟ್ಟಾಣಿಯವರು ಬಾಳೆಗದ್ದೆ ಮೇಳ, ಕರ್ಕಿ ಮೇಳ, ಬಚ್ಚಗಾರ ಮೇಳ ಮುಂತಾದ ಮೇಳಗಳಲ್ಲಿ ನಾಲ್ಕೂವರೆ ದಶಕಗಳ ಕಾಲ ಕಲಾ ಸೇವೆ ಮಾಡಿದರು. ಇವುಗಳಲ್ಲಿ 16 ವರ್ಷಗಳಷ್ಟು ದೀರ್ಘ ಸೇವೆ ಸಲ್ಲಿಸಿದ್ದು ಶ್ರೀ ಅಮೃತೇಶ್ವರಿ ಯಕ್ಷಗಾನ ಮೇಳದಲ್ಲಿ. ಕಳೆದ 15 ವರ್ಷಗಳಿಂದ ತಮ್ಮ ಮಗ ಸುಬ್ರಹ್ಮಣ್ಯ ಚಿಟ್ಟಾಣಿಯವರ ಮುಂದಾಳತ್ವದಲ್ಲಿ ನಡೆಯುತ್ತಿರುವ ಶ್ರೀ ವೀರಾಂಜನೇಯ ಯಕ್ಷಮಿತ್ರ ಮಂಡಳಿಯಲ್ಲಿ ಕಲಾ ಸೇವೆಯನ್ನು ಮುಂದುವರಿಸುತ್ತಿದ್ದಾರೆ. ಚಿಟ್ಟಾಣಿಯವರು ಬಡಗುತಿಟ್ಟು ಯಕ್ಷಗಾನ ಲೋಕದಲ್ಲಿ ಅದ್ವಿತೀಯ ವೇಷಧಾರಿ. 6 ದಶಕಗಳ ಕಾಲ ಉತ್ತರ ಕನ್ನಡ ಜಿಲ್ಲೆ ಯಕ್ಷಗಾನ ರಂಗಭೂಮಿಯಲ್ಲಿ ಅನಭಿಷಿಕ್ತ ದೊರೆಯಾಗಿ ಮೆರೆದು ಇಂದಿಗೂ ಆ ದೊರೆತನವನ್ನು ಕಾಯ್ದುಕೊಂಡ ನಟ ಸಾರ್ವಭೌಮ. ರಂಗ ಪ್ರವೇಶದಲ್ಲಿ, ರಂಗ ನಡೆಯಲ್ಲಿ ಇಂದಿಗೂ ಇವರದ್ದೇ ಛಾಪು. ಕೆಲವು ಪಾತ್ರಗಳಂತೂ ಚಿಟ್ಟಾಣಿಯವರಿಗೆ ಮೀಸಲು ಎನ್ನುವಷ್ಟು ಜನಹಿತವಾಗಿವೆ. ಪಾತ್ರಗಳ ಚಿತ್ರಣದಲ್ಲಿ ಮೂಲ ಆಶಯಗಳಿಗೆ ಭಂಗ ತಾರದೆ ತನ್ನ ಅನುಭವ, ತಿಳುವಳಿಕೆ, ಸ್ವಂತಿಕೆಗಳಿಂದ ಪ್ರೇಕ್ಷಕರನ್ನು ಸೆಳೆಯುವ ಕೌಶಲ್ಯ ಇವರಲ್ಲಿದೆ. ಕರುಣ, ವೀರ, ಶೃಂಗಾರ ರಸಗಳನ್ನು ಮನಮುಟ್ಟುವಂತೆ ಅಭಿವ್ಯಕ್ತಿಪಡಿಸುವಲ್ಲಿ ಇವರದು ಎತ್ತಿದ ಕೈ. ಧರುಣಿಯ ನೀ ಧರುಣಿಯ ಸಾಧರದಿ ನಿರ್ಮಿಸಿದ ಇದಗ ಭವ. ಒಬ್ಬ ಶ್ರೇಷ್ಠ ಕಲಾವಿದನಿಗಿರಬೇಕಾದ ಎಲ್ಲ ಅರ್ಹತೆಗಳು ಚಿಟ್ಟಾಣಿಯವರಿಗಿದೆ. ಪಾತ್ರಕ್ಕೆ ಒಗ್ಗುವ ಶರೀರ, ಭಾವನೆಗಳನ್ನು ಪ್ರಕಟಿಸಲು ಶಕ್ತವಾದ ಮುಖ,
ನೃತ್ಯಕ್ಕಾಗಿ ಹೇಳಿ ಮಾಡಿಸಿದ ಕೈಕಾಲು, ಆಕರ್ಷಕವಾದ ಕಣ್ಣು ಹಲ್ಲು, ಲಯತಾಳದ ಮೇಲಿನ ಹಿಡಿತ, ಎಲ್ಲವನ್ನೂ ಸಹಜವಾಗಿ ಪಡೆದಿರುವ ಶ್ರೇಷ್ಠ ಕಲಾವಿದರು. ಮತ್ತೊಬ್ಬ ಕಲಾವಿದರನ್ನು ಅನುಕರಿಸದೆ ಅನುಸರಿಸದೆ ತಮ್ಮ ಸ್ವಂತಿಕೆಯಿಂದ ಬೆಳಗಿದ ವಿಶಿಷ್ಟ ಕಲಾವಿದರು. ವಿದ್ಯಾ ಸಂಪನ್ನರಾದ ಅತಿರಥ ಮಹಾತರ ಬಡಗು ಕಲಾವಿದರು ಉನ್ನತದಲ್ಲಿದ್ದಾಗಲೇ ವಿದ್ಯೆ ಇಲ್ಲದ ಒಳ್ಳೆಯ ಮಾತುಗಾರರಲ್ಲದ ಚಿಟ್ಟಾಣಿಯವರು ಅವರಷ್ಟೇ ಪ್ರಮುಖ ಕಲಾವಿದರಾಗಿ ಯಕ್ಷರಂಗದಲ್ಲಿ ನೆಲೆಗೊಂಡು ಜನಪ್ರಿಯತೆ ಬೆಳೆಸಿಕೊಂಡಿದ್ದು ಸಾಮಾನ್ಯ ಸಂಗತಿಯಲ್ಲ. ಒಂದು ಮೇಳದ ತಾರಾ ಮೌಲ್ಯಕ್ಕೆ ಪಾತ್ರರಾಗಿ ವಿಶೇಷ ಶೈಲಿಯ ಅಗ್ರಪಂಥಿಯ ಕಲಾಕಾರರಾಗಿ ಲಕ್ಷಾಂತರ ಯಕ್ಷರಸಿಕರ ರಸರಾಜನಾಗಿ ಮೆರೆದದ್ದು ಇತಿಹಾಸ. ಚಿಟ್ಟಾಣಿಯವರ ವೇಷಗಾರಿಕೆ ಎಂದರೆ ಅದೊಂದು ರೋಮಾಂಚನ ಘಳಿಗೆ. ನಿರಂತರ ಪರಿಶ್ರಮದ ಮೂಲಕ ದೈವದತ್ತವಾದ ಪ್ರತಿಭೆಯಿಂದ ರಂಗಕ್ಕೆ ಪ್ರವೇಶ ಮಾಡುವ ಚಿಟ್ಟಾಣಿ ಪ್ರೇಕ್ಷಕರಲ್ಲಿ ವಿದ್ಯುತ್ ಸಂಚಾರದ ಅನುಭವವನ್ನು ನೀಡುತ್ತಾರೆ. ಕೊನೆಯ ತನಕ ಅದನ್ನು ಕಾಪಾಡಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದವರು. ರಂಗವನ್ನೇ ರಂಗಾಗಿಸುವ ಅವರ ರಂಗಪ್ರವೇಶ, ನೃತ್ಯ ವಿನ್ಯಾಸ, ಭಾವನೆಗಳ ಅಭಿವ್ಯಕ್ತಿ, ಪಾತ್ರ ನಿರ್ವಹಣೆ, ರಂಗಚಲನೆ ಅಪೂರ್ವ, ಅದ್ಭುತ. ತಾಳ ಲಯಗಳ ಖಚಿತ ಹಿಡಿತ, ಭಾವನೆಗಳನ್ನು ಬಿತ್ತುವ ಕಣ್ಣುಗಳು, ಹಿತಮಿತವಾದ ಮಾತುಗಳು ಪ್ರೇಕ್ಷಕರ ಹೃದಯವನ್ನು ಸೂರೆಗೊಂಡಂಥವುಗಳು. ಒಂದೇ ಹದದಲ್ಲಿ ಹತ್ತಾರು ಭಾವನೆಗಳನ್ನು ಲೀಲಾಜಾಲವಾಗಿ ಅಭಿವ್ಯಕ್ತಿಗೊಳಿಸುವ ಅವರ ಪಾತ್ರಗಳು ಜನಮಾನಸದಲ್ಲಿ ಅಚ್ಚಳಿಯದೇ ನಿಂತಿವೆ. ಮೂರೂರು ದೇವರ ಹೆಗಡೆಯವರ ಮೇಳದಲ್ಲಿ ಪಾತ್ರಧಾರಿಯಾಗಿದ್ದ ಸಂದರ್ಭವದು. ಶ್ರೀ ಕಡತೋಕ ಮಂಜುನಾಥ ಭಾಗವತರು ಭೋಜ ಕಾಳಿದಾಸ ಪ್ರಸಂಗ ರಚಿಸಿ ಕಲಾಧರನೆಂಬ ಪಾತ್ರವನ್ನು ಸೃಷ್ಟಿಸಿದ್ದರು. ಆ ಪಾತ್ರಕ್ಕೆ ಜೀವ ತುಂಬಿ ಆಕರ್ಷಕವಾಗಿ ಮೆರೆದಿದ್ದವರು ಚಿಟ್ಟಾಣಿಯವರು. ಅದು ಕಲಾಧರ ಹೆಗಡೆ ಎಂದು ಜನಸಮುದಾಯ ಕರೆಯುವಷ್ಟರ ಮಟ್ಟಿಗೆ ಪ್ರಖ್ಯಾತಿಯನ್ನು ತಂದುಕೊಟ್ಟು ಜನರಿಗೆ ಹುಚ್ಚು ಹಿಡಿಸಿತ್ತಂತೆ. ಒಮ್ಮೆ ಸಾಗರದಲ್ಲಿ ಚಿಟ್ಟಾಣಿಯವರ ಕಲಾಧರನ ಪಾತ್ರವನ್ನು ನೋಡಿದ ಡಾಕ್ಟರ್ ರಾಜ್ಕುಮಾರ್ ಅತ್ಯಂತ ಸಂತೋಷಪಟ್ಟಿದ್ದರಂತೆ. ಎಂತಹ ಪಾತ್ರಗಳನ್ನು ನಿರ್ವಹಿಸಲು ಚಿಟ್ಟಾಣಿಯವರು ಸಮರ್ಥರು. ಅವರಲ್ಲಿ ಪಾತ್ರವೇ ಮೈದುಂಬಿ ಪಾತ್ರವಾಗಿಯೇ ರಂಗಪ್ರವೇಶ ಮಾಡುವುದು ವಿಶೇಷ. ಆ ಘಳಿಗೆ ಪ್ರೇಕ್ಷಕರಲ್ಲಿ ರೋಮಾಂಚನವನ್ನುಂಟು ಮಾಡುತ್ತದೆ. ತಮ್ಮ ಕಲಾಶಕ್ತಿಯನ್ನು ಪರಿಪೂರ್ಣವಾಗಿ ಪ್ರೇಕ್ಷಕರಿಗೆ ಉಣಿಸಿ ಮನತಣಿಸುವ ಅವರ ಯಕ್ಷಗಾನ ನಿಷ್ಠೆಗೆ ತಲೆದೂಗದವರಿಲ್ಲ. ಒಬ್ಬ ಉತ್ತಮ ಯಕ್ಷಗಾನ ಪಾತ್ರಧಾರಿ ಅರ್ಥಧಾರಿಯಾಗಲು ಸಮರ್ಥನಿರುತ್ತಾನೆಂಬುದು ಚಿಟ್ಟಾಣಿಯವರ ಅಭಿಪ್ರಾಯ. ತಾಳಮದ್ದಳೆಗೆ ಅಸಾಮಾನ್ಯ ಸಾಂಸ್ಕೃತಿಕ ಪರಂಪರೆಯಿದೆ. ತನ್ನದೇ ಆದ ಈ ಪರಂಪರೆಯಲ್ಲೂ ಸೈ ಎನಿಸಿದವರು ಚಿಟ್ಟಾಣಿ. ಅರ್ಥಗಾರಿಕೆಗೆ ಕೂತರೆ ಪಾತ್ರಕ್ಕೆ ಪರಕಾಯ ಪ್ರವೇಶ ಮಾಡಿ ಆ ಲೋಕದಲ್ಲಿ ಪ್ರೇಕ್ಷಕರನ್ನು ವಿಹರಿಸುವಂತೆ ಮಾಡುವ ಕಲೆಗಾರಿಕೆಯಲ್ಲೂ ಸಿದ್ಧಹಸ್ತರು. ನನ್ನ ಜೀವ ಘಾತಕ್ಕೆ ಬಂದ, ಓ ನನ್ನ ಭಾವ, ಇದು ನಿನಗೆ ಸಾವಿರ ನಮಸ್ಕಾರ. ಚಿಟ್ಟಾಣಿ ರಾಮಚಂದ್ರ ಹೆಗಡೆಯವರು
ಹತ್ತಾರು ಪ್ರಮುಖ ವೇಷಗಳನ್ನು ಮಾಡಿ ಜನಮನ ಸೂರೆಗೊಂಡವರು. ತಮ್ಮ ಈ 78ರ ಇಳಿವಯಸ್ಸಿನಲ್ಲೂ ಕುಗ್ಗದ ಉತ್ಸಾಹ, ಅತೀವ ಆತ್ಮವಿಶ್ವಾಸ, ಬಣ್ಣದ ವ್ಯಾಮೋಹ, ಕಲಾಭಿಮಾನಿಗಳ ಹಾರೈಕೆ, ಅಪೇಕ್ಷೆ ಅವರು ಪಾತ್ರ ಮಾಡುವ ಉತ್ಸಾಹವನ್ನು ಇಮ್ಮಡಿಸಿವೆ. ಒಂದು ಗಂಡಸಿನ ಶ್ರೇಯಸ್ಸಿಗೆ ಒಂದು ಹೆಣ್ಣು ಕಾರಣ ಎಂಬುದಕ್ಕೆ ಸಾಕ್ಷಿ ಇವರ ಮಡದಿ ಶ್ರೀಮತಿ ಸುಶೀಲಾ. ಯಕ್ಷಗಾನ ವೇಷಧಾರಿಯಾಗಿ ಎತ್ತರಕ್ಕೇರಿದ ಚಿಟ್ಟಾಣಿ ಅವರದು ಸಾಮಾನ್ಯ ಸಂಸಾರವಾದರೂ ಮನೆಯ ಉಸ್ತುವಾರಿ ಸಾಮಾನ್ಯವಾಗಿರಲಿಲ್ಲ. ವರ್ಷದಲ್ಲಿ 6 ತಿಂಗಳು ಮನೆ ಬಿಟ್ಟು ಊರೂರು ಅಲಿಯುವ ಈ ಕರ್ಮಯೋಗಿಗೆ ಮನೆಯ ಬಗ್ಗೆ ಯೋಚಿಸಲು ಸಾಧ್ಯವಿರಲಿಲ್ಲ. ಯಕ್ಷ ರಾಜಕೀಯವನ್ನು ಸೀಳಿಕೊಂಡು ಒಂದೊಂದೇ ಮೆಟ್ಟಿಲುಗಳನ್ನೇರುತ್ತಿರುವ ಗಂಡನಿಗೆ ಸಮಸ್ಯೆಗಳ ಸುಳಿವಿರಬಾರದೆಂದು ಮನೆ, ಮಕ್ಕಳು, ವಿದ್ಯಾಭ್ಯಾಸ, ತೋಟ ಇತ್ಯಾದಿಗಳನ್ನು ಸೌಮ್ಯವತಿಯಾದ ಶ್ರೀಮತಿ ಸುಶೀಲಮ್ಮನವರು ನಿಭಾಯಿಸಿದ್ದು ಸಾಮಾನ್ಯ ಸಂಗತಿಯಾಗಿರಲಿಲ್ಲ. ಹೊನ್ನಾವರ ಗೇರುಸೊಪ್ಪೆ ರಸ್ತೆ ಬದಿಯಲ್ಲಿ ಹೊನ್ನಾವರದಿಂದ 16 ಕಿಲೋಮೀಟರ್ ದೂರದ ಗುಡ್ಡೇಕೆರೆ ಎಂಬಲ್ಲಿ ಮನೆ ಸಹಿತ 2 ಎಕರೆ ಜಾಗವನ್ನು ಕೊಂಡುಕೊಂಡ ಚಿಟ್ಟಾಣಿ ಸಮೃದ್ಧ ಅಡಿಕೆ ಮತ್ತು ಮಿಶ್ರ ಬೆಳೆಗಳ ತೋಟವೊಂದನ್ನು ಮಾಡಿಕೊಂಡಿದ್ದಾರೆ. ಈ ತೋಟ ಮನೆ ಮಾಡಬೇಕಾದರೆ ಅಮೃತೇಶ್ವರಿ ಮೇಳದ ಶ್ರೀ ಹಂದೆಯವರ ಸಹಾಯವನ್ನು, ಇತರ ಸ್ನೇಹಿತರ ಸಹಕಾರವನ್ನು ತುಂಬು ಹೃದಯದಿಂದ ನೆನೆಯುತ್ತಾರೆ. ಯಾವುದೋ ವಸ್ತು ಸಂಗ್ರಹಾಲಯದಂತೆ ಕಾಣುವ ಮನೆಯೊಳಗಿನ ನೋಟ ಕಣ್ಣು ಕುಕ್ಕುತ್ತದೆ. ಪ್ರಶಸ್ತಿ ಫಲಕಗಳು, ಅಭಿನಂದನೆ ಪತ್ರಗಳು ಚಿಟ್ಟಾಣಿ ರಾಮಚಂದ್ರ ಹೆಗಡೆಯವರ ಸಾರ್ಥಕ ಕಲಾ ಬದುಕಿನ ಒಳನೋಟದ ವಿಸ್ತಾರವನ್ನು ನೀಡುತ್ತದೆ. ಭಾರತ ಸರ್ಕಾರ 2012 ಗಣರಾಜ್ಯೋತ್ಸವದಂದು ಈ ಅಪ್ರತಿಮ ಕಲಾವಿದರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಘೋಷಿಸಿದೆ. ಯಕ್ಷಗಾನ ಕಲಾ ಪ್ರಪಂಚಕ್ಕೆ ಅತ್ಯುನ್ನತ ಗೌರವವನ್ನು ತಂದುಕೊಟ್ಟವರು ಶ್ರೀ ಚಿಟ್ಟಾಣಿ ರಾಮಚಂದ್ರ ಹೆಗಡೆಯವರು. ಈ ಪದ್ಮಶ್ರೀ ಪ್ರಶಸ್ತಿ ನನಗೆ ಬಂದು ತುಂಬ ಸಂತೋಷವಾಯಿತು. ಜೊತೆಗೆ ನಾನು ಯಕ್ಷಗಾನ ಪ್ರಪಂಚಕ್ಕೆ ಸಂದಿರುವ ಈ ಪ್ರಶಸ್ತಿ ಎಂದು ಭಾವಿಸ್ತಾ ಇದ್ದೇನೆ. ಯಾಕೆಂದರೆ ಇಲ್ಲಿವರೆಗೆ ಯಕ್ಷಗಾನಕ್ಕೆ ಅವ್ರಿಗಿರುವಂಥ ಇಂಥ ಪ್ರಶಸ್ತಿಗಳು ದೊರಕಿದ್ದಿಲ್ಲ. ಇದೇ ಪ್ರಪ್ರಥಮ. ಇಂಥ ಪ್ರಶಸ್ತಿಗಳು ಯಕ್ಷಗಾನ ಪ್ರಪಂಚಕ್ಕೆ ಸದಾಕಾಲ ಸಿಗುತ್ತಾ ಇರಲಿ ಎನ್ನುವ ನನ್ನ ಅಂತರಂಗದ ಹಾರೈಕೆ. ಈ ತೋಟದ ಮನೆಯಲ್ಲಿ ಚಿಟ್ಟಾಣಿಯವರ ತುಂಬಿದ ಸುಖ ಸಂಸಾರ ಸಾಗುತ್ತಿದೆ. 1959 ಮದುವೆಯಾದ ಚಿಟ್ಟಾಣಿ ದಂಪತಿಗಳಿಗೆ 4 ಮಕ್ಕಳು. ಎಲ್ಲರೂ ಮದುವೆಯಾಗಿ ಸುಖ ಸಂಸಾರದಲ್ಲಿದ್ದಾರೆ. 3 ಗಂಡು ಮಕ್ಕಳಲ್ಲಿ ಸುಬ್ರಹ್ಮಣ್ಯ ಚಿಟ್ಟಾಣಿ ಮತ್ತು ನರಸಿಂಹ ಚಿಟ್ಟಾಣಿ ಯಕ್ಷಗಾನ ಕ್ಷೇತ್ರದಲ್ಲಿ ವೇಷಧಾರಿಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. 2ನೇ ಮಗ ನಾರಾಯಣ ಚಿಟ್ಟಾಣಿ ಕೃಷಿ ಚಟುವಟಿಕೆಗಳಲ್ಲಿ ನಿರತರಾಗಿದ್ದಾರೆ. ಒಟ್ಟಾರೆ ಮಕ್ಕಳು ಮೊಮ್ಮಕ್ಕಳೊಂದಿಗೆ ತುಂಬು ಸಂಸಾರದ ಚಿಟ್ಟಾಣಿ ರಾಮಚಂದ್ರ ಹೆಗಡೆಯವರ ಮನೆ ನಂದಗೋಕುಲವಾಗಿದೆ. ತನ್ನ ಜೀವನವನ್ನೇ ಕಲೆಗಾಗಿ ಮುಡುಪಿಟ್ಟ ಕಲಾಧರನಿಗೆ ಇದಕ್ಕಿಂತ ಇನ್ನೇನು ಬೇಕು? ಶ್ರಮಜೀವಿಯಾದ ಇವರು ತಮ್ಮ ಕೊನೆಗಾಲದಲ್ಲಿ ತೋಟದ ಪರಿಸರದಲ್ಲೇ ಒಂದು ಉತ್ತಮ ಮನೆಯಲ್ಲಿ ವಾಸಿಸಬೇಕೆಂಬ ದೃಢ ಮನಸ್ಸಿನಿಂದ ವಿಶಾಲವಾದ ಮನೆಯೊಂದನ್ನು ಕಟ್ಟಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಚಟ್ಟಾಣಿಯವರ ಲಯ ಎನ್ನುವುದು ನೂಲಿನಂತೆ ಬೇಕಾದ ರೀತಿಗೆ ಬಗ್ಗಿಸಿಕೊಳ್ಳಿಕ್ಕೆ ಬರ್ತದೆ. ಹಾಗಾಗಿ ಯಾವ ಹಾಡುಗಾರನೇ ಇರಲಿ, ಯಾವ ಮದ್ದಲೆಕಾರನೇ ಇರಲಿ, ಚಿಟ್ಟಾಣಿಯವರು ತಮಗೆ ಮಾಡಬೇಕೆನಿಸಿದಂಥ ಆ ಕುಣಿತವನ್ನು, ಅಭಿನಯ ಭಾವವನ್ನು ಅವರು ಸಹಜವಾಗಿಯೇ ಅದನ್ನು ಜನರಿಗೆ ಕಾಣಿಸ್ತಾರೆ. ಕಾರಣ ಅಂದರೆ ಅವರಿಗೆ ಅವರದ್ದು ಅವಲಂಬನ ಲಯ ಅಲ್ಲ, ಒಂದು ರೀತಿ ವಿಶಿಷ್ಟವಾದ ಪ್ರಭಾವಿಯಾದ ಲಯ ಅಂತ ನಾವು ಅದನ್ನು ಕರೀತೇವೆ. ಅವರ ಲಯಕ್ಕೆ ಇನ್ನಿತರ ರಂಗ ಪರಿಕರಗಳೆಲ್ಲ ಬರಬೇಕು. ಅಷ್ಟು ಪ್ರಭಾವಶಾಲಿಯಾಗಿ ಹೆಜ್ಜೆ ಮತ್ತು ಅದರ ಅಂಗಾಂಗಗಳ ಚಲನೆ ಇರುವುದರಿಂದ ಅಲ್ಲಿ ತಮ್ಮದೇ ಆದಂಥ ಒಂದು ಪ್ರಭುತ್ವವನ್ನು ಮೆರೆಯುವಂಥ ಆ ಲಯಗ್ರಹಣ ಶಕ್ತಿ ಅವರಿಗಿದೆ. ತಾಳದ ಖಚಿತತೆ ಇದೆ, ಪಾರಂಪರಿಕವಾದಂಥ ನಡೆಯಿತ್ತು.
ಶರಾವತಿ ನದಿ ಪರಿಸರದ ಚಿಟ್ಟಾಣಿ ಎಂಬ ಹಳ್ಳಿಯ ಹೆಸರನ್ನು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟಕ್ಕೂ ತಮ್ಮ ಕಲೆಯ ಮೂಲಕ ಪ್ರಸಿದ್ಧಿಗೆ ತಂದವರು ಶ್ರೀ ರಾಮಚಂದ್ರ ಹೆಗಡೆಯವರು. 1991 ಕರ್ನಾಟಕ ಸರ್ಕಾರ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಿತು. ಮತ್ತೊಮ್ಮೆ 2003 ಜಾನಪದ ಶ್ರೀ ಪ್ರಶಸ್ತಿ ನೀಡಿ ತನ್ನನ್ನೇ ಗೌರವಿಸಿಕೊಂಡಿತು. ಇವರ ಕಲಾ ಶ್ರೀಮಂತಿಕೆಗೆ ಮೆಚ್ಚಿದ ನಾಡಿನ 100 ಸಂಘ ಸಂಸ್ಥೆಗಳು ಪ್ರಶಸ್ತಿಗಳನ್ನು ನೀಡಿ ಗೌರವಿಸಿ ಅಭಿನಂದಿಸಿವೆ. ದಕ್ಷಿಣೋತ್ತರ ಜಿಲ್ಲೆಗಳ ಪ್ರಸಿದ್ಧ ಮೇಳಗಳಲ್ಲಿ ವಿಭಿನ್ನ ಪಾತ್ರಗಳಿಂದ ಮನಸೆಳೆದ ಈ ಮಹಾನ್ ಕಲಾವಿದನನ್ನು ಕೊಂಡಾಡಿವೆ. ಚಿಟ್ಟಾಣಿ ರಾಮಚಂದ್ರ ಹೆಗಡೆ ಅವರು ಒಬ್ಬ ನಿತ್ಯ ನೂತನ ಕಲಾವಿದ. ಅವರು ನಿತ್ಯ ಪುಷ್ಪದ ಗಿಡ ಇದ್ದ ಹಾಗೆ, ನಿತ್ಯ ಬೆಳೆಯುವ ಮರ ಇದ್ದ ಹಾಗೆ, ಪ್ರತಿದಿನವೂ ಪ್ರತಿಪಾತ್ರವನ್ನು ಹೊಸ ರೀತಿಯಲ್ಲಿ ಪ್ರಸ್ತುತಪಡಿಸ್ತಾ ಎದುರು ಕೂತಿರ್ತಕ್ಕಂಥ ಪ್ರೇಕ್ಷಕನಿಗೆ ಯಾವತ್ತೂ ನಿರಾಸೆ ಉಂಟು ಮಾಡದೆ ಅವ ಕೊಟ್ಟ ದುಡ್ಡಿಗೆ, ಅವ ಕೂತ ಸಮಯಕ್ಕೆ ನ್ಯಾಯ ಒದಗಿಸುವ ರೀತಿಯಲ್ಲಿ ಪಾತ್ರ ಪೋಷಣೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಚಿಟ್ಟಾಣಿ ಕನ್ನಡದ ಯಕ್ಷಗಾನ ಕ್ಷೇತ್ರದ ಒಬ್ಬ ರಾಜಕುಮಾರ. 60 ತುಂಬಿದ ಸಂದರ್ಭದಲ್ಲಿ ಹೊನ್ನಾವರ ತಾಲೂಕಿನ ಕವಲಕ್ಕಿಯ ಚಿಟ್ಟಾಣಿ ರಾಮಚಂದ್ರ ಹೆಗಡೆ 60 ಅಭಿನಂದನಾ ಸಮಿತಿ 7 March 1996 ಶ್ರೀ ಚಿಟ್ಟಾಣಿ ರಾಮಚಂದ್ರ ಹೆಗಡೆ ದಂಪತಿಗಳನ್ನು ಆತ್ಮೀಯವಾಗಿ ಸನ್ಮಾನಿಸಿ ರಸರಾಜ ಎಂಬ ಅಭಿನಂದನಾ ಗ್ರಂಥವನ್ನು ಹೊರತಂದಿತು. 2004 ಡಾಕ್ಟರ್ ಜಿಎಲ್ ಹೆಗಡೆಯವರ ಸಂಪಾದಕತ್ವದಲ್ಲಿ ನಿಮ್ಮ ಚಿಟ್ಟಾಣಿ ಎಂಬ ಆತ್ಮಕಥನವನ್ನು ಪ್ರಕಾಶಕ ನಾಗೇಂದ್ರ ಯಲ್ಲಾಪುರ ಹೊರತಂದು ಕಲಾ ತಪಸ್ವಿ ಶ್ರೀ ಚಿಟ್ಟಾಣಿ ರಾಮಚಂದ್ರ ಹೆಗಡೆಯವರ ಜೀವನ ಚರಿತ್ರೆಯನ್ನು ಕಲಾರಸಿಕರಿಗೆ ಉಣಬಡಿಸಿದ್ದಾರೆ. ಯಕ್ಷಗಾನ ರಂಗಕ್ಕೆ ಚಿಟ್ಟಾಣಿಯವರ ಕೊಡುಗೆ ಮತ್ತು ಅಭಿನಯ ಹಾಗೂ ನವರಸಗಳು ಎಂಬ ವಿಷಯಗಳ ಬಗ್ಗೆ ಕನ್ನಡ ವಿಶ್ವವಿದ್ಯಾಲಯ ಹಾಗೂ ಕರ್ನಾಟಕ ವಿಶ್ವವಿದ್ಯಾಲಯಗಳಲ್ಲಿ 2 PhD ಮಹಾಪ್ರಬಂಧಗಳನ್ನು ಸಲ್ಲಿಸಿರುವುದು ಗಮನಾರ್ಹ. ಓ ಕಲಾಭಿಮಾನಿಗಳೇ, ಕಲಾ ಪ್ರೇಕ್ಷಕರೇ, ನನ್ನ ಮೇಲೆ ತುಂಬಿದ ಅಭಿಮಾನ ಇಟ್ಟಿದ್ದೀರಿ. ಅಭಿಮಾನಿಗಳಿದೆ ಇದ್ದರೆ ಕಲಾವಿದ ಬರೀ ಶೂನ್ಯ. ಹಾಗಾದ ಚಿಟ್ಟಾಣೆಗೆ ಜಲ್ಲಿದ ಅಭಿಮಾನವನ್ನು ತೋರಿಸಿದ್ದೀರಿ. ಚಿಟ್ಟಾಣೆ 77 ದುಡಿತಾ ಇದ್ದಾನೆ, ಕುಣಿತಾ ಇದ್ದಾನೆ. ಯಾಕೆ? ಕೇವಲ ಅವನ ಸ್ವಂತಕ್ಕೆ ಅಲ್ಲ, ನಮ್ಮ ದೇಶದಲ್ಲಿರುವಂಥ ತಾಣದಿಂದ ಅಲ್ಲ, ಅಭಿಮಾನಿಗಳ ಅಂತ ನೀವು ಕೊಟ್ಟಿರುವ ರಕ್ಷಾ ಕವಚ, ದೇವರ ಅನುಗ್ರಹ ನನ್ನ ಪಾಲಿಗಿದೆ. ಹಾಗಾಗಿ ಇಲ್ಲಿವರೆಗೂ ನಾನು ಚಿಟ್ಟಾಣಿಯಾಗೆ ಬರ್ತಾ ಇದ್ದೇನೆ. ಆ ಕಲಾಲೋಕ ಇನ್ನೇನು ಯಾವ ದಾರಿ ತೋರಿಸ್ತದೋ ನನಗೆ ಗೊತ್ತಿಲ್ಲ. ನೀ ಅನುಕೂಲವಂತ ನಿಮ್ಮೆಲ್ಲರ ಶುಭಾಶೀರ್ವಾದ ನನ್ನ ಪಾಲಿಗಿರಲಿ, ಅದು ಬೇಡ್ತೇನೆ. ಚಿಟ್ಟಾಣಿಯವರು ಸುಮಾರು 45-50 ವರ್ಷಗಳು ವಿವಿಧ ಮೇಳಗಳಲ್ಲಿ ಸುತ್ತಾಟ ಮಾಡಿ ಕಲಾ ಜೀವನ ಸಾಗಿಸಿದವರು. ತಮ್ಮ ಇಬ್ಬರು ಸುಪುತ್ರರಾದ ಶ್ರೀ ಸುಬ್ರಹ್ಮಣ್ಯ ಚಿಟ್ಟಾಣಿ ಮತ್ತು ನರಸಿಂಹ ಚಿಟ್ಟಾಣಿ ಕೂಡ ತಂದೆಯ ಮಾರ್ಗದರ್ಶನದಲ್ಲಿ ರೂಪುಗೊಂಡಿರುವ ಉತ್ತಮ ವೇಷಧಾರಿಗಳು. ಗೇರುಸೊಪ್ಪೆ ಬಳಿ ಇರುವ ಬಂಗಾರಮಕ್ಕಿ ಶ್ರೀ ವೀರಾಂಜನೇಯ ಸ್ವಾಮಿ ದೇವಾಲಯದ ಆಡಳಿತಾಧಿಕಾರಿಗಳಾದ ಶ್ರೀ ಶ್ರೀ ಮಾರುತಿ ಗುರೂಜಿಯವರ ಆಶೀರ್ವಾದದಿಂದ, ತಂದೆಯವರ ಮಾರ್ಗದರ್ಶನದಲ್ಲಿ ಮತ್ತು ತಮ್ಮನ ಸಹಕಾರದೊಂದಿಗೆ ಶ್ರೀ ವೀರಾಂಜನೇಯ ಯಕ್ಷಮಂಡಳಿ ಎಂಬ ಹೆಸರಲ್ಲಿ ಮೇಳವನ್ನು ಸ್ಥಾಪಿಸಿದರು. ಈ ಮೇಳದ ಮೂಲಕ ಕಳೆದ 15 ವರ್ಷಗಳಿಂದ ವಿವಿಧ ಪ್ರಸಂಗಗಳನ್ನು ಶ್ರೀಕ್ಷೇತ್ರದ ಕೃಪೆಯಿಂದ ಯಶಸ್ವಿಯಾಗಿ ನಡೆಸುತ್ತಾ ಬಂದಿದ್ದಾರೆ. ಚಿಟ್ಟಾಣಿಯವರು ನಮ್ರ ಸ್ವಭಾವದ ಸ್ನೇಹಮಯ ಜೀವಿ, ಸೌಜನ್ಯಶೀಲರು, ಯಾವುದೇ ವಿವಾದಕ್ಕೆ ಸಿಲುಕದ ಶಾಂತರಾಗಿ ಬದುಕುತ್ತಿರುವ, ಕಲೆಯನ್ನೇ ಜೀವದುಸಿರಾಗಿಸಿಕೊಂಡ ಉಚ್ಚ ಶ್ರೇಣಿಯ ಕಲಾ ತಪಸ್ವಿಗಳು. ತಮ್ಮ ಸಾಧನೆ ಸಿದ್ಧಿಗಳಲ್ಲಿ ಸಂದಿಗ್ಧಗಳಿಂದ ವಿಚಲಿತರಾಗದೆ ಅಂತರಂಗದ ಸಾಕ್ಷಿಗೆ ಸರಿಯಾಗಿ ನಡೆಯುತ್ತಿರುವ ಪ್ರಾಮಾಣಿಕ ವ್ಯಕ್ತಿ. ಅಭಿಜಾತ ಕಲಾವಿದರಾದ ಇವರು ಕನ್ನಡ ನಾಡಿನಲ್ಲಿ ಪ್ರಸಿದ್ಧಿ ಪಡೆದು ಯಕ್ಷಗಾನದ ಧ್ರುವತಾರಿಯಾಗಿ, ನಟ ಸಾರ್ವಭೌಮರಾಗಿ,
78 ವಸಂತಗಳ ಅಂಚಿನಲ್ಲಿರುವ ಈ ಕಲಾ ತಪಸ್ವಿ ರಸರಾಜ.